ಏನು ನಿನ್ನ ಹೆಸರು? ವಿಹಾನ್. ಏನು? ಆ ವಿಹಾನ್ ಹೇಳು ಹೇಳು. ಕೂತು ಕೂತು. ಮುನ್ನು ಬಂಗಾರ ಮುನ್ನು. ಖಾಲಿ. ನೀನೇ ಪೌಡರ್ ಹಚ್ಕೊಂತೀನ? ಅಬ್ಬಾ ಬಂಗಾರ, ಈ ಬಂಗಾರ ಬಂಗಡ ಬಂಗಡು ಬಂಗಡು ಮುದ್ದು ಬಂಗಾರ. ಶಾಕ್ ಶಾಕ್. ಚಂದ ಕಸ್ಲ್ ಮಗನೆ ಸ್ನಾನ ಮಾಡಿ ಏನ್ ಎಣ್ಣೆ ತಗ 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 ಬುತ್ತಕ್ ಬುತ್ತಕ್ ಬುತ್ತಕ್. Close it.
This is my son. Kick. Bisi. చుట్టూ చుట్టూ చుప్. ಉಳಿತದಲ್ಲಿಗೆ ಬಾ ಮುಂದೆ ಬಾ. ಮುಂದೆ ಬಾ. ತೋ ತೋ ಬಾ. ಸಾಂಗ್ ಹಾಕು ಸಾಂಗ್ ಹಾಡು ಕೂತು ಹಾಕೋ. ಕೊಡು, ನಾ ತೋರಿಸ್ತೀನಿ ಕೊಡು. ಹಂಗಲ್ಲ ಅದು. ಕೊಡು. ಕುತ್ಕೋ. ಡಾಗ್ ಡಾಗ್ dog, cat, huh? Lion, lion, lion. Dog, monkey, huh? ಏನು ಸೌಂಡ್? ಆ ನಿಧಾನವೇ ಅಣ್ಣ. ಟೈಗರ್. ಉಲ್ಟಾ ಅಲ್ಲ, ಹಿಂಗ್ ನೋಡಿ, ಹಿಂಗೆ. ಆನೆ ಆನೆ ಬಂದು ಆನೆ ಇಲ್ಲಿ ಆನೆ. ಏ ಇಚ್ಚು ಪ್ರಾಣಿಯಾಗಿದ್ದ ಏನ್ ನೀನು? ನೋಡಿ ಡಾಗ್, ನಾಯಿ, ಬೆಕ್ಕು, ಮ್ಯಾವ್.
ನಾಯಿ, ಬೆಕ್ಕು, ಡಾಗ್, ನಿಜ ನಲ್ಲಿ ಬಾಬಾ ಓಡಿಸ್ತದೆ ನನಗೆ. ಇಚ್ಚು ಆನೆ, ಆನೆ, ಡಾಗ್, ಆನೆ, ಎಲಿಫೆಂಟ್, ಇದ್ದಲ್ಲದು ಡಾಗ್, ನಾಯಿ, ಕ್ಯಾಟ್, ಲಯನ್, ಟೈಗರ್, ಮಂಕಿ, ನನ್ನಮ್ಮ, ನನ್ನಮ್ಮ ಕಣ್ಣಿಗೆ ಹೊಡಿತದು, ಉಗು ಹೊಡಿತದು. ಏನಾಗಿದೆ ನೀ ಮಗ? ಸಾಕು ಬಿಡು, ಎಷ್ಟು ಸರಿ ಎತ್ತಿಡ್ತೀಯ, ಎಷ್ಟು ಸರಿ ಕೆಳಗಾಗ್ತೀಯ. ತಾದು ನನ್ ಬಂಗಾರ.
ಏನು ಕೆಲಸ ಮಾಡ್ತೀಯ ಮಗನೇ ನೀನು? ಇಷ್ಟು ಕೆಲಸ ಮಾಡ್ತಿಲ್ಲ ಮಗನೇ ಒಂದು ವರ್ಷಕ್ಕೆ? ಹಾಂ, ಸಾಕು ಮಾಡಿಕೊಟ್ಟಿದ್ದು. ದೊಡ್ಡದಾದ್ಮೇಲೆ ಹೀರೆಕಾಯಿ ತಂದ್ಕೊಡು ಸಾಕು, ಆಯ್ತಾ? ಹಾಂ, ಸಾಕು ಬಿಡ. ನನ್ನಮ್ಮ ಅದಕ್ಕೆ ಬೇಡ, ಇಲ್ಲಿ ಹಾಕು, ಎಲ್ಲ ಇಲ್ಲಿ ಹಾಕು. ಎಲ್ಲ ಮುರಿದಾಕಿದ್ಯಾ? ಸುಮ್ಮನಿರು, ಇದ್ರೊಳಗೆ ಕಾಣಿಸ್ತಾ ನಿನಗೆ? ಹಾಂ, ಆಯ್ತು. ಎಲ್ಲ ಇದಕ್ಕೆ ಹಾಕಲ್ಲ, ಚೇರ್ ಮೇಲೆ ಬೇಡ. ಮತ್ತೆ ಕವರ್ ಹಾಕಿದೆ, ಬಿಡ. ಬಡಿರು, ಬೇಡ, ಕೆಳಗೆ ಹಾಕ್ಬೇಡ. ಕಲ್ಲ
ದೋಸೆ ಇಟ್ಟು ಮಾರ್ನಿಂಗ್ ಎದ್ದೇಳೋ ಅಷ್ಟರಲ್ಲಿ ಮುಚ್ಚಿಡಿನೆಲ್ಲ ಫುಲ್ ಕೆಳಗೆಲ್ಲ ಚೆಲ್ಬಿಟ್ಟಿತ್ತು ಇದು. ನೋಡಿ ಇದು ಫುಲ್ಲಾಗಿ ಚೆಲ್ಲಿ, ಸೊ ಅದಕ್ಕೆ ಮತ್ತೆ ದೊಡ್ಡ ಪಾತ್ರೆಗೆ ಹಾಕಿದ್ದೀನಿ. ದೊಡ್ಡ ಪಾತ್ರೆಗೆ ಹಾಕಿದ್ರೆ ಚೆನ್ನಾಗಿದೆ, ಯಾಕಂದರೆ ಜಾಸ್ತಿ ಉದ್ದ ಹಾಕಿದ್ರೆ ಈ ರೀತಿ ಆಗುತ್ತೆ. ಇದೆಲ್ಲ ಸೆಕೆಗಾಲ ಅಲ್ವಾ, ಸೊ ಮತ್ತೆ ಇದಕ್ಕೆ ಅರ್ಧ ಮುಚ್ಚಿ ಆಲ್ರೆಡಿ ಮಾರ್ನಿಂಗ್ ಆಗಿದೆ. ಈಗ ದೋಸೆ ಹಾಕಬೇಕು ನನ್ನ ಬಂದವರಿಗೆ. ಬೆಳಿಗ್ಗೆ ಎದ್ದು ಕಿತಾಪತಿ ಮಾಡ್ತಾರೆ ಇಲ್ಲಿ. ಮುನ್ನ ಇಲ್ಲಿಡ, ಇದು ನನ್ನ ಮುನ್ನ ಇಡು, ನನ್ನ ಬಂಗಾರಮ್ಮ ಇದು, ನನ್ನ ಬಂಗಾರಮ್ಮ. ಆಯಿತು, ದೋಸೆ ಮಮ್ಮ, ದೋಸೆ. ಇವಾಗ ಸಾಲ್ಟ್ ತಿರ್ಸಿ ದೋಸೆ ಹಾಕ್ಬೇಕು. ಫಸ್ಟ್ ದೋಸೆ ಯಾವಾಗಲೂ ಅಷ್ಟು ಚೆನ್ನಾಗಿ ಬರಲ್ಲ, ಯಾಕಂದರೆ ಹಂಚು ಇನ್ನೂ ಫುಲ್ ಖಾರ ಇರಲ್ಲ ಅಲ್ವಾ. ಸೊ ಬಟ್ ನೆಕ್ಸ್ಟ್ ದೋಸೆ ಚೆನ್ನಾಗಿ ಬರುತ್ತೆ.